ಇದು ಅಲ್ಲಿ ಪಕ್ಷಿಧಾಮದಲ್ಲಿ ಇರತಕ್ಕಂಥ ಪ್ರಾಣಿಗಳು. ಕೆಂಪು ಮಂಗ ಇದೆ, ಕರಿ ಮಂಗ ಇದೆ, ಹಂದಿಗಳು ಅದಾವೆ. ಹಾಂ, ಹಾವುಗಳು ಸಾಕಷ್ಟು ಇದೆ ಮೇಡಮ್. ಹಾವುಗಳು ಭಾಳ ಇದೆ. ಮೊಸಳೆ ಅಂಕ ಸಾಕಷ್ಟು ಆಗಿದೆ ಈಗ. ಎಲ್ಲ ಕಡೆ ಇದೆ ಮೇಡಮ್. ಯಾವ ಈ ಘಟಪ್ರಭಾ ರಿವರ್ಸ್ ಇದು ಬಾಗಲಕೋಟೆವರಿಗೆ ಅದೇನು ಮಹಾಪುರದಲ್ಲಿ ಫುಲ್ ನದಿ ಬಂದಾಗ ಮರಿಗಳು ಬರ್ತಾ ಇರ್ತೀವಿ. ಹಾಗೆ ದೊಡ್ಡ ಆಗ್ತಾ ಅವು ಭಾಳ ಆಗಿದೆ ಮೇಡಮ್. ಇಲ್ಲಿ ನಾವು ನೋಡ್ತಾ ಇರ್ತೀವಿ, ವಾರದಲ್ಲಿ ಒಮ್ಮೆ ಎರಡು ನೋಡ್ತೀವಿ. ಮತ್ತು ಹೈಯರ್ ಆಫೀಸರಿಗೂ ಕಣ್ಣಿಗೆ ಕಂಡಿದೆ ಮೇಡಮ್. ಆದರೂ ಇಲ್ಲಿ ಇದಿಷ್ಟೆಲ್ಲ ಗಿಡ ಇದೆ, ಅರಣ್ಯ ಇದೆ ಅಂತ ಹೇಳ್ಬೋದು ಮೇಡಮ್. ಇಲ್ಲಿ ಪ್ರಾಣಿ ಕೂಡ ಅದಾವೆ ಮೇಡಮ್. ಯಾವೆಲ್ಲ ಪ್ರಾಣಿಗಳಿದೆ? ಪ್ರಾಣಿ ಮೇಡಮ್ ಇಲ್ಲಿ ಜಲಚರ ಪ್ರಾಣಿನ ಅಥವಾ ಇಲ್ಲ, ಇದು ಅಲ್ಲಿ ಪಕ್ಷಿಧಾಮದಲ್ಲಿ ಇರತಕ್ಕಂಥ ಪ್ರಾಣಿಗಳು. ಕೆಂಪು ಮಂಗ ಇದೆ, ಕರಿ ಮಂಗ ಇದೆ, ಹಂದಿಗಳು ಅದಾವೆ. ಹಾಂ, ಹಾವುಗಳು ಸಾಕಷ್ಟು ಇದೆ ಮೇಡಮ್. ಹಾವುಗಳು ಭಾಳ ಇದೆ. ಮೊಸಳೆ ಅಂಕ ಸಾಕಷ್ಟು ಆಗಿದೆ ಈಗ. ಎಲ್ಲ ಕಡೆ ಇದೆ ಮೇಡಮ್. ಯಾವ ಈ ಘಟಪ್ರಭಾ ರಿವರ್ಸ್ ಇದು ಬಾಗಲಕೋಟೆವರಿಗೆ ಅದೇನು ಮಹಾಪುರದಲ್ಲಿ ಫುಲ್ ನದಿ ಬಂದಾಗ ಮರಿಗಳು ಬರ್ತಾ ಇರ್ತೀವಿ. ಹಾಗೆ ದೊಡ್ಡ ಆಗ್ತಾ ಅವು ಭಾಳ ಆಗಿದೆ ಮೇಡಮ್. ಇಲ್ಲಿ ನಾವು ನೋಡ್ತಾ ಇರ್ತೀವಿ, ವಾರದಲ್ಲಿ ಒಮ್ಮೆ ಎರಡು ನೋಡ್ತೀವಿ. ಮತ್ತು ಹೈಯರ್ ಆಫೀಸರಿಗೂ ಕಣ್ಣಿಗೆ ಕಂಡಿದೆ ಮೇಡಮ್. ನೋಡಿದ್ದಾರೆ ಮೊಸಳೆ ಮೇಡಮ್. ಇನ್ನು ಮುಂಗ್ಲಿ ಭಾಳ ಚಂದ ಮುಂಗ್ಲಿ ಅದಾವ್ರ ಒಳಗೆ. ಮತ್ತು ಎಜೆಟ್ ಅಂತ ಒಂದು ಬೆಕ್ಕಿನ ಥರ ಕರಿಯ ಒಂದು ಸಣ್ಣ ಪ್ರಾಣಿ. ಅದರ ಉಗುರು ಭಾಳ ಚಿಕ್ಸ್, ನಾವು ಹಿಡಿದು ಹೊಟ್ಟೆ ಬಿಡಂಗಿಲ್ಲ ಮೇಡಮ್. ಹುಲಿ ಥರ. ಹಾಂ, ಎರಡು ಮಾತ್ರ ನಾವು ಕೊನ್ನೂರ ಸೈಡ್ ಅಲ್ಲಿ ನೋಡಿದೆ ಮೇಡಮ್. ನೋಡಿ 2 ವರ್ಷ ಆಯ್ತು ಮೇಡಮ್. ಈಗ ನಮ್ಗೆ ನೋಡೋಕೆ ಹೋಗ್ತೀವಿ ಮೇಡಮ್, ಸಿಗ್ತಾ ಇಲ್ಲ ಅವು. ಹಾಂ, ನಾವು ನೋಡಿದ್ದು ಅವಾಗ. ಹಾಂ, ಮತ್ತು ಜಲಚರ ಸಸ್ಯಗಳ ಬಗ್ಗೆ ಹೇಳ್ಬೇಕಂದ್ರೆ ಯಾವೆಲ್ಲ ಜಾತಿಯ ಸಸ್ಯಗಳಿದ್ದಾವೆ ಇಲ್ಲಿ? ಹಾಂ, ಸಸ್ಯಗಳು ಅಂದರೆ ಈಗ ನಾನು ನೋಡಿ ಮೇಡಮ್, ಇಲ್ಲಿ ಟೋಟಲಿ ಒಂದು 22 ಜಾತಿಯ ಗಿಡಗಳನ್ನು ಸೊರೆ ಮಾಡಿದ್ದೀವಿ ಮೇಡಮ್. 22 ಜಾತಿಯ ಗಿಡಗಳು. ಜಾಲಿ ಗಿಡ, ಇಲಾಚಿ ಗಿಡ, ಪಿಗ್ಜಾಲಿ ಗಿಡ, ಇಲಾಚಿ ಗಿಡ, ನೀರಲ್ ಗಿಡ ಮತ್ತು ಪೇರಲ್ ಗಿಡ ಮತ್ತು ಬಾಂಬು ಇದೆ ಬಾಂಬು. ಬಿದಿರು ನೋಡಿಲ್ಲ ಮೇಡಮ್, ಬಿದಿರು ಇದೆ. ತಪ್ಸಿ ಗಿಡ ಇದೆ ಮತ್ತು ಹತ್ತಿ ಗಿಡಗಳು ಇವೆ. ಹತ್ತಿ ಹಣ್ಣು, ಕೆಂಪು ಹಣ್ಣು ಹತ್ತಿಯನ್ನು. ಮತ್ತು ಬಸರಿ ಗಿಡ ಅಂತ ಇದೆ ಮೇಡಮ್. ಶಿಂದಿ ಗಿಡಗಳು ಅದಾವ ಮತ್ತು ಚೇರಿ ಗಿಡಗಳು ಅದಾವ ಮತ್ತು ಹುಣಸೆ ಗಿಡನೂ ಅದಾವ, ಅಶೋಕ್ ಗಿಡಗಳು ಅದಾವ, ಶಂಕೇಶ್ವರ ಗಿಡನೂ ಅದಾವ ಮತ್ತು ಹುಲ್ಗಲ ಗಿಡ ಇದೆ ಮೇಡಮ್. ಬೇವಿನ ಮರ ಅದ, ಶೋಬಬಲ ಗಿಡ ಅದ. ಇಲ್ಲೇ ನೋಡಿರಿ ಆ ಶೋಬಲ್ ಗಿಡ ಅದ ಮತ್ತು ಆಲದ ಮರನೂ ಅದಾವ್ರಿ. ನಾನು ಫಸ್ಟಿಗೆ ಬಂದಾಗ ನೆಟ್ಟಿದಂಥ ದೇವರ ಮಂದಿರದಲ್ಲಿ ಆ ಗಿಡ ಇವತ್ತು ದೊಡ್ಡದಾಗಿ ಬೆಳೆದಿದೆ. ಅದು ಅಲ್ಲಿದೆ ಮೇಡಮ್. ಅದು ಚಿಕ್ಕದಲ್ಲಿ ಒಂದು ತಂಗಿ ಯಾರೋ ಕಡಿತಾ ಇದ್ರು, ಅದನ್ನು ಅವ್ರು ಕಸ್ಕೊಂಡ್ಬಂದಿದ್ದೀವಿ, ಅದು ಹಚ್ಚಿದ್ದೀವಿ. ಅದು ಗಿಡ ತೋರಿಸ್ತೀನಿ ಮೇಡಮ್ ನಿಮಗೆ. ಮತ್ತು ಇಲ್ಲಿ ಶಿಶಲ್ ಅಂದರೆ ಬಾಗಿ, ಅಲ್ಲಿ ಐವಿಲಿ ಇದೆ ಮೇಡಮ್, ದೊಡ್ಡ ಗಿಡ ಇದೆ, ಭಯಂಕರವಾದ ಗಿಡ. ಅದು ಶ್ರೀಶಲ್ ಅಂದರೆ ಅದಕ್ಕೆ ಬಾಗಿ ಅಂತ ಅಂತಾರೆ. ಮತ್ತು ನಮ್ಮ ಬಾಟ್ಲಿಗೆ ನೇಮ್ ನನಗೆ ಸ್ವಲ್ಪ ಐಡಿಯಾ ಇಲ್ಲ ಮೇಡಮ್. ಮತ್ತು ಎಲ್ಲ ಗಿಡ ಅದಾವ, ಪಕ್ಷಿಗಳು ಅದಾವ ಅಂತ ಹಿಂಗೆ ಕೇಳ್ಬೋದು ಮೇಡಮ್. ಮತ್ತು ತಿನ್ನೋಕೆ ಆಹಾರ ಯಾವ ಅದಾವ ಅಂತ ಕೇಳ್ಬೋದು. ಆ ಕ್ರಿಮಿ ಕೀಟಗಳು ತಿನ್ನುವಂಥವು, ಮೀನು ತಿನ್ನುವಂಥವು ಪಕ್ಷಿಗಳು ಅವು ಇವು ಅದಾವೆ ಮೇಡಮ್. ಹಣ್ಣಿನ ಗಿಡಗಳು ಹೇಳ್ತಾನೆ ಮೇಡಮ್. ಹಣ್ಣಿನ ಗಿಡ ಇಲ್ಲಿ 10 ಜಾತಿಯ ಗಿಡ ಅದಾವೆ. ಅವೆಲ್ಲ ಪಕ್ಷಿಗಳಿಗೇನೆ. ಇಲಾಚಿ ಹಣ್ಣಿನ ಗಿಡ, ಪೇರು ಹಣ್ಣಿನ ಗಿಡ, ನೀರಲ್ ಹಣ್ಣಿನ ಗಿಡ, ಶಿಂದಿ ಗಿಡ, ಚದರಂಗಿ ಗಿಡ, ಹುಲಿ ಹಣ್ಣಿನ, ಈ ಸಣ್ಣ ಹುಲಿ ತೋರಿಸ್ತಾನೆ, ಹುಲ್ಲಿನ ಗಿಡ, ಹತ್ತಿ ಹಣ್ಣಿನ ಗಿಡ ಮತ್ತು ಬಸರಿ ಗಿಡ, ಹುಣಸೆ ಗಿಡ. 10 ಐಟಮ್ ನಾವು ಕಂಡಿದ್ದೀವಿ ಮೇಡಮ್. ನೇರಳೆ ಬೀಜಗಳನ್ನು ಪ್ರತಿ ವರ್ಷ ತಿನ್ನಾಕತ್ತಲಿ 1-2 ಕಿಲೋ ನಾನು ತಂದು ಆ ಬೀಜಗಳನ್ನು ಹಣ್ಣನ್ನು ತಿಂದು ಬೀಜಗಳನ್ನು ನನ್ನ ಆಚಾರ್ಯರಲ್ಲಿ ನಾನು
ಗಿಡ ಬೆಳೆದಿದೆ ಗಿಡ. ಇದರಲ್ಲಿ ನೇರಳೆ ಗಿಡ ಒಂದು 4 ಥರ ನೇರಳೆ ಗಿಡ ಇದೆ. ನಾಯಿ ನೇರಳಿದೆ, ಜವಾರಿ ನೇರಳಿದೆ, ಮತ್ತೊಂದು ಈ ಶುಗರ್ ಟೈಪ್ ಬರ್ತದೆ ನಮ್ಮ ಶುಗರಿಗೆ ಅಂಥ ನೇರಳೆಗಳಿದೆ. ಒಂದು 4 ಟೈಪ್ ಗಿಡ ಅದಾವೆ. ನಿಮಗೆ ತೋರಿಸ್ತೀನಿ, ನೀವು ವಿಡಿಯೋ ಮಾಡ್ಕೊಡಿ. ಹಾಂ, ಎಲ್ಲ ಗಿಡ ತೋರಿಸ್ತೀನಿ ನಿಮಗೆ. ಸರ್ ಟೋಟಲ್ ಎಷ್ಟು ಬೋಟ್ ಇದೆ ಈ ಥರ ಬೋಟ್ ಸಿಸ್ಟಮ್? ಇದು ಬೋಟು ಮೇಡಮ್, ಇದು ಗೌರ್ಮೆಂಟ್ದವರು ಕೊಟ್ಟಿದ್ದು ಬೋಟು, ಗೌರ್ಮೆಂಟ್ ಸ್ಯಾಕ್ಷನ್ ಮಾಡಿದ್ದು. ಅದು ನಮ್ಮ ಚಂದ್ರಶೇಖರ್ ಡೇವ್ ಸಾಹೇಬ್ರಂತ ಅವರು ಇಲ್ಲಿ ನೋಡೋಕೆ ಬಂದಾಗ ಆ ಸಣ್ಣ ಬುಡದಲ್ಲಿ ಬರ್ತಾಯಿದ್ರು ಮೊದಲು. ಆ ಸಣ್ಣ ಬುಡದಲ್ಲಿ ಬಂದು ವೀಕ್ಷಣೆ ಮಾಡ್ತಿದ್ರು. ಈಗಾಗಲೂ ಬರ್ತಾರೆ ಎಲ್ಲ ಅಧಿಕಾರಿಗಳು. ಆವಾಗ ಆ ಸಣ್ಣ ಬೋಟು ಸ್ವಲ್ಪ ಬೇಡ ಅಂತೇಳಿ ಚಂದ್ರಶೇಖರ್ ಸಾಹೇಬ್ನ ಏನು ಬೇಕಪ್ಪ ನೀನು ಕೇಳಿದರು. ಸರ್ ಒಂದು ಮಂದಿ ಹೋಗಕ್ಕೆ ಬರೋಕೆ ಒಂದು ಬೋಟ್ ಮಾಡಿಕೊಡ್ರಿ ಸರ್ ತಂದಾಗ ಈ ಬೋಟ್ ಸ್ಯಾಂಕ್ಷನ್ ಮಾಡಿದರು. ಅವರು ತಂದು ಕೊಟ್ಟವರು ಅಶೋಕ್ ಪಾಟೀಲ್ ಸಾಹೇಬ್, ಡೇವ್ ಸಾಹೇಬ್ ಅವ್ರ ನೇತೃತ್ವದಲ್ಲಿ ಈ ತಂದು ಕೊಟ್ಟರು. ಆವಾಗ ನನಗೆ ಟೋಟಲಿ 3 ಜನ ಆರ್ಯಪ್ಪ ಇದ್ದರು 16ರಿಂದ. ಪಾತೂರು ಸರ್, MK ಪಾತೂರು ಸರ್ ಅಂತ, ಮತ್ತು ಕೆಂಪಣ್ಣ ಒನ್ನು ಸರ್ ಅಂತ. ಈಗ ಮೊನ್ನೆ ಒಂದು 6 ತಿಂಗಳು ಬಂದು ಸಂಜು ಸೌಸುದ್ದಿ ಸರ್ ಬಂದಾರ ಸರ್. ನಾವು ನಾವೇನಾದ್ರು ಕೇಳಿದ್ರು ಏನೂ ಇಲ್ಲ ಅನ್ನೋದಿಲ್ಲ ಮೇಡಮ್. ಎಲ್ಲ ಸಪೋರ್ಟಿಂಗ್ ಹೆಲ್ಪಿಂಗ್ ನೇಚರ್ ಮೇಡಮ್. ಸರ್ ಅದ್ರ ಜೊತೆಗೆ ಎಕ್ಸ್ಟ್ರಾ ಫುಡ್ ಏನಾದರೂ ಪಕ್ಷಿಗಳಿಗೆ ನೀವೇನಾದರೂ ಅಲ್ಲಲ್ಲಿ ಚೆಲ್ತೀರಾ? ಯಾವ ರೀತಿ? ಮೇಡಮ್, ನಾವು ಫಸ್ಟ್ ಬಂದಾಗ 2016ರಲ್ಲಿ ನಾನು ಬಂದು ಜುಲೈದಲ್ಲಿ ಇಲ್ಲಿ ಹಾಜರಾದೆ ಮೇಡಮ್. ಆವಾಗ ನೀರಿಲ್ಲದೆ ಸ್ವಲ್ಪ ಒಣಗಿತ್ತು ಮೇಡಮ್. ಇದು ಈ ಜಲಾಶಯ ಎಲ್ಲ ಫುಲ್ ಒಣಗಿತ್ತೆ ಮೇಡಮ್. ಸರ್ ಇವಾಗ ನೋಡಿ ಎಷ್ಟು ನೀರಿದೆ. ಅವಾಗ ಫುಲ್ ಒಣಗಿತ್ತು ಅಂದ್ರೆ ಇನ್ನೆಷ್ಟು ಆಳ ಇದೆ ಇದು? ಹೌದು, ಇದು ನೋಡಿ ಮೇಡಮ್, ಒಂದು ಟೈಪ್ ಇದೆ ಮೇಡಮ್. ಒಂದು ಕಡೆ 15 ಫುಟ್ ಇದೆ, ಒಂದು ಕಡೆ 16 ಫುಟ್ ಇದೆ, ಒಂದು ಕಡೆ 20 ಫುಟ್ ಇದೆ. ಆಳುಗಳು ಎಷ್ಟು ಅದಾವೆ ಅದ್ರ ಮೇಲೆ ಇದೆ ಮೇಡಮ್ ಅದು. ಮತ್ತು ಇನ್ನು ಮತ್ತೇನಾದರೂ ನೀವು ಕೇಳ್ಬೋದು. ತುಂಬ ಒಣಗಿತ್ತು ಅಂತ ಹೇಳ್ತಿದ್ದೆ. ಅವಾಗ ಒಣಗಿತ್ತು ಮೇಡಮ್ ಅದು. ಅವಾಗ MK ಪಾತೂರು ಸಾಹೇಬರು ನಮಗೆ ಫಸ್ಟ್ ರೇಂಜ್ ಆಫೀಸರ್ ಇಲ್ಲಿ. ನಾವು ಅವ್ರು ಕೂಡ ಸಾಕಷ್ಟು ಕಡೆ ಮಾಡಿದ್ದೀವಿ. ಅವರು ಇಲ್ಲಿ ಬಂದರು ಮೇಡಮ್. ಅವರು ನಮಗೇನು ಐಡಿಯಾ ಮಾಡಿದ್ರು ಮೇಡಮ್, ಈ ಜೋತು ಬಿಡುವಂಥ ಈ ಹಗ್ಗದಿಂದಾಗಲಿ ವೈರಿಂದಾಗಲಿ ಆ ಹಕ್ಕಿಗಳಿಗೆ ಎರಡು ಪಾತ್ರೆ ಇಟ್ಟಿದ್ದರು. ಅಂದರೆ ಪಾತ್ರೆ ಮಣ್ಣಿನ ಪಾತ್ರೆ, ಒಂದರಲ್ಲಿ ನೀರು, ಒಂದರಲ್ಲಿ ಅಕ್ಕಿ, ಒಂದರಲ್ಲಿ ನುಚ್ಚ, ಹೀಗೆ ಎಲ್ಲ ಕಡೆ ನಾವು ಕಟ್ಟಿಸಿಬಿಟ್ಟಿದ್ರು ಅವರು. ಆ ಕಡೆಯಿಂದ ಇಲ್ಲಿ ನಾವು ಬಂದು ಇಲ್ಲಿ ಪಾದಾರ್ಪಣೆ ಮಾಡಿದ್ವಿ ಸರ್. ದೇವ್ರ ಪರಮಾತ್ಮ ಈ ಗಂಗಾ ತಾಯಿ ನಮ್ಮ ಕೈ ಬಿಟ್ಟಿಲ್ಲ, ಇನ್ನೂ ಒಣಗಿಸಿಲ್ಲ. ಮಳೆ ಸಾಕಾಗ ಮಳೆ ಆಗ್ತಾಯಿದೆ, ಹೊಳೆ ಹಾಗೆ ಹರಿತಾ ಇದೆ, ಡ್ಯಾಮ್ ಹಾಗೆ ತುಂಬ್ತಾ ಇದೆ ಮೇಡಮ್. ಅದು ಪರಮಾತ್ಮನ ಆಶೀರ್ವಾದ ಮೇಡಮ್. ಹಾಂ, ಟೋಟಲಿ ಐಲ್ಯಾಂಡ್ ಸುತ್ತಲೈತೆ 6ರಿಂದ 7 ಕಿಲೋಮೀಟರ್ ಇದೆ ಸುತ್ತ ಐಲ್ಯಾಂಡ್ ಮೇಡಮ್. ಮತ್ತು ಇದರ ವಿಸ್ತರಣೆ ಈ ಮೊನ್ನೆ ಸರ್ವೆ ಮಾಡೋಕ್ಕೆ ಬಂದಿದ್ರು ಮೇಡಮ್. 211 ಎಕರೆ ಐತೆ ಅಂತ ಹೇಳಿದ್ರು ಮೇಡಮ್. 211 ಎಕರೆ. ಆ್ಯಂಡ್ ಈ ನೀರು ಏನು ನಿಂತಿದೆ, ಎಲ್ಲ ನೀರು ನಿಂತಿಲ್ಲ ಮೇಡಮ್, ಇದು ಎಲ್ಲ ಫಾರೆಸ್ಟ್ ಏರಿಯಾ ಅಂತಾರೆ ಮೇಡಮ್. ಇದು ಹಿಡ್ಕೊಂಡ್ರೆ 210 ಎಕರೆ, ಟೋಟಲಿ 400 ಮ್ಯಾಕ್ ಚಿಲ್ಲರೆ. ಆ ಡ್ಯಾಮ್ ಐಲ್ಯಾಂಡ್ ಮೇಡಮ್. ಇಷ್ಟಿದೆ ಮೇಡಮ್ ಇದು ಏರಿಯಾ. 70 ಎಕರೆ ಅಂತ ಹೇಳ್ತಾ ಇದ್ರು ನೋಡಿ. ಅದು ಸರ್ವೆ ಆದ ನಂತರ ಇನ್ನೂ ಹೆಚ್ಚಿನ ಅಂತ ಗೊತ್ತಾಯ್ತು. ಅದಕ್ಕಾಗಿನೇ ಬ್ರಿಟಿಷರ್ ಅದನ್ನ ಹೆಲ್ತ್ ಝೋನ್ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ರು. ಇಲ್ಲಿ ಸರ್ಕಾರಿ ನಿಯಮದ ಪ್ರಕಾರ ಈ ಘಟಪ್ರಭಾ ಪ್ರದೇಶ ಇಲ್ಲ, ಇಲ್ಲಿಂದ 7 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಯಾವುದೇ ಉದ್ಯಮಗಳನ್ನ ಸ್ಥಾಪನೆ ಮಾಡುವಂಗಿಲ್ಲ ಮೇಡಮ್. ಮತ್ತು ಮೇಡಮ್ ಇಲ್ಲಿ ಟೋಟಲಿ ನಮ್ಮದು 19 ಸರ್ವೆ ನಂಬರ್ ಇದೆ ಮೇಡಮ್. ಈ ಸರ್ ಹೇಳಿದಾಗೆ ಟೋಟಲ್ 19 ಸರ್ವೆ ನಂಬರ್ ಇದೆ ಇದು ಟೋಟಲಿ. ಸರ್ ಅದ್ರ ಜೊತೆಗೆ ಈ ಪಕ್ಷಿಗಳ ಗಣತಿನ ಯಾವ ರೀತಿ ಮಾಡ್ತೀರಾ? ಇಂಥ ವರ್ಷ ಇಂಥ ಜಾತಿ ಪಕ್ಷಿಗಳು ಅಂತ ನಿಮ್ಗೆ ಹೇಗೆ ಗೊತ್ತಾಗುತ್ತೆ? ಹೌದು ಮೇಡಮ್, ಯಾಕೆ ಪ್ರಕ್ರಿಯೆ ಯಾವ ರೀತಿ ನಡೆಯುತ್ತೆ ಅಂತ ಹೇಳಿ ಸರ್. ನೋಡಿ ಮೇಡಮ್, ಕುರಿ ಕಾಯೋನಿಗೆ ಕುರಿ ಲೆಕ್ಕ ಹೇಗಬೇಕಂತ ಹೇಳ್ತಾನ. ಕುರಿ ಕಾಯೋನ್ ಗೊತ್ತಿರುತ್ತೆ ಕುರಿ, ಅವನಿಗೆ ಇದೇ ಕುರಿ ಕಳುವಾಗಿದೆ, ಇದೇ ಕುರಿ ಬಂದಿದೆ ಅಂತೇಳಿ ಗೊತ್ತಾಗುತ್ತೆ. ಆ ಪ್ರಕಾರ ನಾವು ಗಣತಿ ಮಾಡ್ತಾ ಬಂದೀನಿ ಮೇಡಮ್. ನಮ್ಗೆ ಯಾರು ಇನ್ನೂ ಸರ್ವೆ ಮಾಡಿ ಗಂತಿ ಮಾಡಿ ಹೇಳಿಲ್ಲ. ಪ್ರತಿ ವರ್ಷ ನಾವು ಯಾವ್ಯಾವ ಹಕ್ಕಿಗಳು ಹೊಸ ಬರ್ತಾವೆ ಅವೆಲ್ಲ ಆಫೀಸ್ಗೆ ಹೋಗಿ ನಾನು ಪ್ರತಿ ಸಲನೂ ರಿಪೋರ್ಟ್ ಕೊಡ್ತೀವಿ. ಓಕೆ, ಅಲ್ಲ ಸರ್, ಗಂಟಿ ಯಾವ ರೀತಿ ಆಗೋದು ಅಂತ ಪ್ರೋಸೆಸ್ ನಮ್ಮ ವೀಕ್ಷಕರಿಗೆ ಗೊತ್ತಾಗುತ್ತೆ? ಹಾಂ, ಈಗ ನೋಡಿ ಮೇಡಮ್, ಈಗ ನಾವು ಬಾವುಲಿ ನೋಡಿದ್ದೀವಿ, ಗ್ರೇರನ್ ನೋಡಿದ್ದೀವಿ, ಯಾವ ಥರದ ಹಕ್ಕಿಗಳು ನೋಡಿದ್ದೀವಿ ಎಲ್ಲ ನೋಡಿದ್ದೀವಿ. ಬೇರೆ ಯಾವುದಾದ್ರು ಪಕ್ಷಿ ಬಂದು ಕೂತು ನಾವು ನೋಡಿದ್ದೀವಿ ಅಂದರೆ ಅದನ್ನೇ ಮಾಡ್ತೀವಿ, ನೋಟ್ ಮಾಡ್ಕೊಂಡು. ಮತ್ತು ನೋಟು ಮಾಡ್ಕೊಂಡಾಗ ಇಲ್ಲಿ ನಾನು ಇದು ಒತ್ತಾಯ ಮಾಡಿ ಒಬ್ಬರು ನಮಗೆ ಭಾರತೀಯ ಆರ್ಯಪ್ಪ ಮೇಡಮ್ ಏನಪ್ಪ ಅವ್ರು ಇಲ್ಲಿ ನೋಡೋಕೆ ಬಂದಿರಿ ಮೇಡಮ್. ಬಂದಾಗ ಏನಪ್ಪ ನೀನು
ಇನ್ನೂ ವಯಸ್ಸಾಗಿದೆ, ಇನ್ನೂ ಟ್ಯಾಲೆಂಟ್ ಇದೆ ನಿನಗೆ. ಆದರೆ ಅವರು ಬೆಳಗಾವಿಯಿಂದ ಇದು ಕೊಟ್ಟು ಕಳಿಸಿರಿ ನೋಡಿ ಮೇಡಮ್, ನನ್ನ ಸಲುವಾಗಿ ಓಕೆ. ನಾವು ಇದನ್ನು ಸ್ಟಡಿ ಮಾಡ್ತಾಯಿದ್ವಿ. ಏನದು ಇವೆಲ್ಲ ಪಕ್ಷಿಗಳು. ಮತ್ತೊಂದು ಪ್ರಪ್ರಥಮ ಬಂದಾಗ ನಾನು ಹುಬ್ಬಳ್ಳಿಗೆ ಹೋಗಿ, ಸ್ವತಃ ಹುಬ್ಬಳ್ಳಿಗೆ ಹೋಗಿ ಹಕ್ಕಿ ಪುಕ್ಕ ಅಂಥೇಳಿ ಒಂದು ಇವರು ಬರೆದಂಥ ಒಂದು ಬುಕ್ಕ, ಆ ಬುಕ್ಕ ತಂದು ಇವರಿಗೆಲ್ಲ ಸ್ಟಡಿ ಮಾಡಿಸ್ಕೊಡ್ತಾ ಇದ್ದೆ ನಮ್ಮ ವಾಚರ್ಸ್ಗಳಿಗೆ. ಮತ್ತು ನಾವು ಅವರಿಂದ ಕಲ್ತೀವಿ ಮೇಡಮ್, ಇಲ್ಲಿದ್ದಂಥ ವಾಚರ್ಗಳಿಂದ ಕಲ್ತೀವಿ ನಾವು ಮತ್ತು ಹೊಸದಾಗಿ ಅವ್ರಿಗೆ ಕಲಿಸಿದ್ದೀವಿ ಮೇಡಮ್. ಎಲ್ಲ ಹಿಂಗೆ ಮಾಡಿದ್ದೀವಿ. ಓಕೆ. ಅಂದರೆ ದಿನಕ್ಕೆ ಯಾವ ಟೈಮಲ್ಲಿ ನೀವು ಬೋಟಿಂಗ್ ಮಾಡ್ತೀರಾ ಸರ್? ಹಾಂ ಮೇಡಮ್, ಈಗ ಈ ದೊಡ್ಡ ಬೋಟ್ ಇದೆ ಮೇಡಮ್, ಈ ದೊಡ್ಡ ಬೋಟು ಯಾರಾದರೂ ನಿಮ್ಮಂಥವರು ಅಧಿಕಾರಿಗಳು ಯಾರಾದರೂ ಬಂದರೆ ಇದು ಯೂಸ್ ಮಾಡ್ತೀವಿ ಮೇಡಮ್. ಇದನ್ನು ಅಲ್ಲಿ ಒಂದು ಸಣ್ಣ ಬೋಟ್ ನೋಡಿದ್ರಲ್ಲ ಮೇಡಮ್, ಆ ಬೋಟಿಂದ ಇಲ್ಲೇ ನೋಡಿ ಮೇಡಮ್, ಆ ಗಿಡ ಕಾಣ್ತಲ್ಲ ಮೇಡಮ್, ಅಲ್ಲಿ ಹೋಗಿ ಅಲ್ಲಿ ತನಕ ಹೋಗ್ತೀವಿ ಮೇಡಮ್. ನಮ್ಮ ಬೈಕೆಲ್ಲ ಅಲ್ಲೇ ಇಡ್ತೀವಿ ಮೇಡಮ್. ಇಲ್ಲಿಂದ ಬರ್ತೀವಿ ಮೇಡಮ್, ಇದು ಕಟ್ತೀವಿ ಮತ್ತು ಡ್ಯೂಟಿ ಮುಗಿಸ್ತೀವಿ, ಅದೇ ಬೋಟಿಂದ ತೊಗೊಂಡು ಅಲ್ಲಿ ಹೋಗ್ತೀವಿ. ಇವು ಎರಡು ಯಾರಾದರೂ ಬಂದರೆ, ಗೆಸ್ಟ್ ಬಂದರೆ, ನಿಮ್ಮಂಥವ್ರು ಬಂದರೆ ಇದನ್ನು ಯೂಸ್ ಮಾಡ್ತೀವಿ ಮೇಡಮ್. ಓಕೆ ಸರ್, ಈ ಜಲಾಶಯಕ್ಕೆ ಏನಾದರೂ ಮೀನೆಲ್ಲ ಬಿಟ್ಟದ್ದು, ಮೀನುಗಾರಿಕೆ ಏನಾದರೂ ಮಾಡ್ತಾರೆ ಯಾರಾದರೂ? ಹಾಂ, ಅದು ಬಿಡ್ತಾರೆ ಮೇಡಮ್. ಹಂತವಾಗಿ ಅಲ್ಲಿ ಶಿವಡಾನ್ ಇದೆ, ಅಲ್ಲಿ ಮುಂದೆ ಗುಳಿಗೆರಿದೆ, ಎಲ್ಲ ಇದೆ ಮೇಡಮ್, ಎಲ್ಲ ಇದೆ. ಎಲ್ಲ ಆ ಕಡೆ ಎಲ್ಲ ಬಿಟ್ಟಿದ್ದಾರೆ ಮೇಡಮ್. ಅದು ನಮಗೆ ಅಷ್ಟೊಂದು ಐಡಿಯಾ ಇರೋದಿಲ್ಲ. ಮೀನುಗಾರರ ಡ್ಯೂಟಿ ಅವ್ರು ಮಾಡ್ತಾರೆ, ನಮ್ಗೆ ಅವರೇ ನಮ್ಗೆ ಹೇಳೋದಿಲ್ಲ ಮೀನು ಬಿಡಿದ್ದೀವಿ ಅಂತ. ಟೋಟಲ್ಲು ನಾವು ಏನಾದರೂ ಕೌಂಟ್ ಮಾಡಿ ಹೇಳೋಕ್ಕಾಗುತ್ತಾ? ಪಕ್ಷಿಗಳು ಈ ವರ್ಷ ಇಷ್ಟೇ ಬಂದಿದ್ದಾವೆ, ಇಷ್ಟು ಕೌಂಟ್ ಆಗುತ್ತೆ ಅಂದಾಜು? ಒಂದು 50,000 ಬಂದಿದ್ದು, 20,000 ಬಂದಿದ್ದು, ಒಂದು 500 ಬಂದಿದ್ದು ಅಂತ ಹೇಳ್ಬೋದು? ಇಲ್ಲ ಮೇಡಮ್, ಅದು ಏನಾಗಿದೆ ನಿಮ್ಗೆ ಹೇಳಿದೆ ಮೇಡಮ್, ಈ ಮಹಾಪುರ ಬಂದ ತಕ್ಷಣ ಅದು ಲೆಕ್ಕ ತಪ್ಪಿ ಹೋಗಿದೆ. ಈಗ ನಾವು ಬರ್ತಕ್ಕಂಥ ಪಕ್ಷಿಗಳು ಲೆಕ್ಕ ಮಾಡಿ ಹೇಳಿದ್ದೀವಿ ನಿಮಗೆ. ಓಕೆ. ಈ ವರ್ಷ ಬಂದಿದ್ದು ಹೇಳಿದ್ದೀವಿ. ಆ ಥರ ನಾವು ಹೊಸ ನಾವು ಮಾಡ್ಕೊಂಡು ಬಂದೀವಿ ಮೇಡಮ್. ಹಾಂ ಸರ್, ಇಷ್ಟೊಂದೆಲ್ಲ ಇದೆಯಲ್ಲ, ಇಲ್ಲಿಗೆ ಏನಾದ್ರು ಫಾರಿನರ್ಸ್ ವಿಸಿಟ್ ಮಾಡ್ತಾರಾ ಅಥವಾ ಯಾರಾದರೂ ಹೊರಗಡೆ ಸಾರ್ವಜನಿಕರು ಬರ್ಬಹುದಾ? ಸಾರ್ವಜನಿಕರಿಗೆ ನಾವು ಸಾಕಷ್ಟು ಜನ ಕರ್ಕೊಂಡು ಬಂದಿದ್ದೀವಿ. ಇಲ್ಲಿ ಇಲ್ಲಿ JLBC ಮೇನ್ ಕಿನಾಲದಲ್ಲಿ ಕೆಲಸ ಮಾಡುವಂಥ ಕ್ವಾರ್ಟರ್ಸಲ್ಲಿ ಇದ್ದಂಥವರೇ ಇದನ್ನು ನೋಡಿರ್ಕಿಲ್ಲ ಮೇಡಮ್. ನಮ್ಮ ಹುಮ್ಮಸ್ಸಿಂದ ಮೇಡಮ್ ಎಲ್ಲರಿಗೂ ಯಾರೇ ಬರಲಿ ಆಗ್ತೈತಿ, ಸಾಹೇಬ್ರು ಹೇಳ್ಬಿಟ್ಟಾರೆ ನಮಗೆ ಉಪ ಅರಣ್ಯ ಸಂರಕ್ಷಣಾಧಿಕಾರಿಯಾದಂಥ ಅಂತೂರಿಯ ಮರಿಯಾ ಸರ್ ಅವರು ನಮಗೆ ಭಾಳ ಸಪೋರ್ಟ್ ಕೊಡ್ತಾರೆ. ತೋರ್ಸಪ್ಪ ಎಲ್ಲ ತೋರಿಸಿ ನೀನು ಅಂತಾರೆ. ಅಂದರೆ ಇವಾಗ ಸಾಮಾನ್ಯವಾಗಿ ಇವಾಗ ಅಧಿಕಾರಿಗಳಾಗಿರ್ಬೋದು, ಮೀಡಿಯಾ ಪರ್ಸನ್ ಬಿಟ್ಬಿಟ್ಟು ಸಾರ್ವಜನಿಕರು ಏನಾದರೂ ಒಂದು ಇಂತಿಷ್ಟು ಫೀಸ್ ಅಂತ ಇಟ್ಟು ಏನಾದರೂ ಅಭಿವೃದ್ಧಿ ಮಾಡಿದ್ರೆ? ಓಕೆ ಮೇಡಮ್, ಈಗ ಅದೇ ಆಲೋಚನವನ್ನು ನಮ್ಮ ಮೇಲಾಧಿಕಾರಿಗಳು ಮಾಡ್ತಾ ಇದ್ದಾರೆ ಮೇಡಮ್. ಒಂದು ಫಿಕ್ಸೆಡ್ ಮಾಡ್ಬೇಕಂತೇಳಿ ನಾವು ಮೊನ್ನೆ ಇದಕ್ಕೆ ಪೆಟ್ರೋಲ್ ಎಷ್ಟು ಹತ್ತತೆ ಅದೆಲ್ಲ ಅದನ್ನು ಸಮೀಕ್ಷೆ ಮಾಡಿದ್ದೀವಿ. ಇಷ್ಟು ಬಂದರೆ ಇಷ್ಟು ಪೆಟ್ರೋಲ್ ಮತ್ತೆ ಹೋಗ್ತೀವಿ. ಮತ್ತು ಇದು ಇಲ್ಲೇ ಇರ್ತಾವೆ ಪೆಟ್ರೋಲ್, ಈ ಬೋರ್ಡ್ಗಳು ಇಲ್ಲೇ ಇರ್ತಾವೆ ಮೇಡಮ್. ಪೆಟ್ರೋಲ್ ತರಬೇಕು. ನಾವು ಐಬಿಂದ ಈ ಚೆನ್ನಾಗಿ ಬರ್ತಾ ಇದ್ದಾರೆ ತಿಳ್ಕೊಳ್ಳೋಣ ಮೇಡಮ್. ಈ ಬೋಟ್ ಅವ್ರು ಹೋಗಿ ಕರ್ಕೊಂಬರುತ್ತೆ, ಇಲ್ಲಿ ತೋರಿಸ್ತೀವಿ, ಮತ್ತೆ ಹೋಗಿ ಕರ್ಕೊಂಬರ್ತೀವಿ, ಮತ್ತೆ ಖಾಲಿ ಬೋಟ್ ಬರುತ್ತೆ. ಈ ಥರ ಪೆಟ್ರೋಲ್ ಸ್ವಲ್ಪ ಜಾಸ್ತಿ ಇದೆ. ಈ ಡಾಂಬರ್ ರೋಡ್ ಮೇಲೆ ಓಡುವಂಥ ಗಾಡಿನೇ ಪೆಟ್ರೋಲ್ ತಿನ್ನೋದು ಬೇರೆ ಮೇಡಮ್. ಈ ನೀರಿನಲ್ಲಿ ಮಿಷನ್ ಓಡೋದು ಪೆಟ್ರೋಲ್ ಸ್ವಲ್ಪ ಜಾಸ್ತಿ ಪ್ರಮಾಣ ತಿನ್ನುತ್ತೆ ಮೇಡಮ್. ನೀರಲ್ಲೇ ಜಾಸ್ತಿ ತಿನ್ನುತ್ತೆ. ಹೌದು ಮೇಡಮ್. ಇನ್ನೂ ಆರೋಪ ಆಗಿಲ್ಲ. ಹೇಗಿತ್ತು ಸರ್ ನಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಿ? ನನಗೆ ನನ್ನ ಹುಟ್ಟಿಸಿದಂಥ ತಾಯಿ ಜೊತೆ ಮಾತಾಡಿದಾಗ ಆಯ್ತು ರೀ ನಾವು. ಓ ಮೈ ಗಾಡ್, ತುಂಬ ದೊಡ್ಡ ಮಾತು ಹೇಳಿದ್ರಿ. ನಾನು ನೀವು ನಿಜವಾಗಿ ಹೇಳ್ಬೇಕಂದ್ರೆ ನಿಮ್ಮ ಮಾತುಗಳು ಕೇಳಿ ಆಟೋಮೆಟಿಕ್ ನಮ್ಮ ಮಾತಾಡೋಕೆ ಬರಂಗಿಲ್ಲ, ಖರೆ ನಮಗೆ ಮಾತು ಬಂದ್ಬಿಟ್ಟು ತುಂಬ ದೊಡ್ಡ ಮಾತು ಹೇಳಿದ್ರಿ. ಅದೇ ಸರ್, ನೀವು ಅಲ್ಲಿಂದ ಇಲ್ಲಿ ತನಕ ಬಂದಿರಿ ಬೆಂಗಳೂರಿಂದ. ಇನ್ನು ಬೆಂಗಳೂರಿಂದ ದಿಲ್ಲಿಗೆ ಹೋಗ್ತೈತಿ ರೀ ಅದು ಸಾರ. ಹೌದು, ಹೋಗಲೇಬೇಕಲ್ಲ ರೀ. ಅದ್ರ ಸಂಬಂಧ ದಯವಿಟ್ಟು ಇಲ್ಲಿ ತನಕ ಬಂದಿರಿ. ಇಲ್ಲಿಗೆ ಬಂದಿರೋದು ಇವರೇ ಹೇಳಿದ್ರು. ಗೋಕಾಕ್ ಅಂತ ಹೇಳಿದರೆ ಬರೀ ಬರಡು ಭೂಮಿ ಅಲ್ಲ, ಬರೀ ಒಂದೇ ಡ್ಯಾಮ್ ಇಲ್ಲ, ಇಲ್ಲಿ ಒಂದು ಪಕ್ಷಿಧಾಮನೂ ಕೂಡ ಇದೆ, ಹೈಲ್ಯಾಂಡ್ ಇದೆ. ಅದನ್ನು ನಮ್ಮ ಡಿಜಿಟಲ್ ಮಾಧ್ಯಮದ ಮುಖಾಂತರ ನೀವು ಡಿಜಿಟಲ್ ಯುಗದ ಜನತೆಗೆ ತೋರಿಸಲೇಬೇಕು ಅಂತ ಹೇಳಿದ್ರೆ, ಹಾಗಾಗಿ ಬಂದು ಆದರೂ ಕೂಡ ನೀವು ಕೆಲಸದಲ್ಲಿದ್ದರು ನಮಗೋಸ್ಕರ ಬಿಡುವು ಮಾಡಿಕೊಂಡು ಬಂದು ನಿಮ್ಮ ಸಿಬ್ಬಂದಿ ವರ್ಗ ಮತ್ತು ನೀವೆಲ್ಲ ಸೇರಿ ಬಂದು ಎಲ್ಲ ತುಂಬ ಚೆನ್ನಾಗಿ ಮಾಹಿತಿನ ನೀಡಿದ್ರಿ. ತುಂಬ ಥ್ಯಾಂಕ್ಸ್ ಸರ್. ನಮಸ್ಕಾರ, ಧನ್ಯವಾದಗಳು. ಮತ್ತೊಮ್ಮೆ ಬನ್ನಿ ಮೇಡಮ್. ಖಂಡಿತ ಬರ್ತೀನಿ. ಬನ್ನಿ.
ಪ್ರಿಯ ವೀಕ್ಷಕರೇ, ನಮ್ಮ ಕರುನಾಡಿನ ಸಾಹಿತ್ಯ, ಸಂಸ್ಕೃತಿ, ವಿಶೇಷ ವ್ಯಕ್ತಿಗಳ ಸಂದರ್ಶನವನ್ನು ತಪ್ಪದೇ ವೀಕ್ಷಿಸಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ನ ಕ್ಲಿಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಪ್ಪದೇ ತಿಳಿಸಿ. ಡಿಜಿಟಲ್ ಮಾಧ್ಯಮ ಎಲ್ಲಾ ಸಾಮಾಜಿಕ ಜಾಲತಾಣದಲ್ಲೂ ಲಭ್ಯವಿದೆ. ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಧನ್ಯವಾದಗಳು.